Now I am going to present a lecture on the topic deduction under section 80D, 80DD, 80DDB. In this video, we shall work out few problems on these sections. A question may be asked for 6 marks under section A in the examination. Please see question number 1. Mr. Rahul's gross total income is rupees 8 lakhs. During the year, he made the following payments. Number 1. Mediclaim insurance premium on the health of self and other members paid by checks 29,000. Medical insurance premium paid, this comes under section 80D. 80D ले बरते, maximum deduction एस्टादु? If the assessee is below 60 years, 25,000. If he pays medical insurance premium relating to his relatives, he can claim additional deduction up to rupees 25,000 if the parent below 60 years. If parents above 60 years, he can claim deduction up to rupees 50,000. 50,000 ವರೆಗೆ deduction claim ಮಾಡಬಹುದು. ಇಲ್ಲಿ self and other members ಅಂತ ಹೇಳಿದ್ದಾರೆ. 29,000. Other members ಅಂದ್ರೆ it includes father, mother. Okay. ಇಲ್ಲಿ father age ಕೊಟ್ಟಿದ್ದಾರೆ 65 years ಅಂತ ಕೊಟ್ಟಿದ್ದಾರೆ. So you can take up to rupees 50,000. 50,000 ವರೆಗೆ deduction claim ಮಾಡಬಹುದು. Understand? ಹಾಗಾದ್ರೆ section 80D ಅಲ್ಲಿ ಎಷ್ಟು deduction ಬರುತ್ತೆ? Full amount 29,000 ಬರುತ್ತೆ ನೋಡ್ಕೊಳ್ಳಿ. Next, expenditure during the year on treatment of physically handicapped grandmother, rupees 40,000, fully recovered from insurance company. Medical treatment of dependent with disability, it comes under section 80DD. He can claim up to rupees 75,000 if the disability percentage does not exceed 80%. ಪರ್ಸನ್ ವಿತ್ ಡಿಸಬಿಲಿಟಿ ಆದ್ರೆ 75,000 ವರೆಗೆ ಡಿಡಕ್ಷನ್ ಕ್ಲೈಮ್ ಮಾಡಬಹುದು. ಪರ್ಸನ್ ವಿತ್ ಸಿವಿಯರ್ ಡಿಸಬಿಲಿಟಿ ಆದ್ರೆ ಹಿ ಕ್ಯಾನ್ ಕ್ಲೈಮ್ ಅಪ್ ಟು ರುಪೀಸ್ 1,25,000. ಇಲ್ಲಿ ಸಿವಿಯರ್ ಡಿಸಬಿಲಿಟಿ ಅಂತ ಹೇಳಲಿಲ್ಲ. ಸೊ ಹಿ ಕ್ಯಾನ್ ಕ್ಲೈಮ್ ಅಪ್ ಟು ರುಪೀಸ್ 75,000 ಇರ್ರೆಸ್ಪೆಕ್ಟಿವ್ ಆಫ್ ಅಮೌಂಟ್ ಸ್ಪೆಂಡ್. ಎಷ್ಟೇ ಖರ್ಚು ಮಾಡಲಿ, ಎಷ್ಟೇ ಇನ್ಶೂರೆನ್ಸ್ ಕಂಪನಿ ಅವರು ರೀಇಂಬರ್ಸ್ ಮಾಡಲಿ, ಅದು ಇಂಪಾರ್ಟೆಂಟ್ ಅಲ್ಲ. ಇಲ್ಲಿ ಫ್ಲಾಟ್ ಅಮೌಂಟ್ ತಗೊಳ್ಬೇಕು, 75,000 ನೆನ್ಪಿಟ್ಕೊಳ್ಳಿ. ನೆಕ್ಸ್ಟ್ ನಂಬರ್ 3. ಎಕ್ಸ್ಪೆಂಡಿಚರ್ ಇನ್ಕರ್ಡ್ ಇನ್ ಆಗಸ್ಟ್ ಆನ್ ಮೆಡಿಕಲ್ ಟ್ರೀಟ್ಮೆಂಟ್ ಆಫ್ ಫಾದರ್ ಏಜ್ಡ್ 65 ಇಯರ್ಸ್ ಹೂ ಈಸ್ ಸಫರಿಂಗ್ ಫ್ರಮ್ ಎ ಸ್ಪೆಸಿಫೈಡ್ ಡಿಸೀಸ್ ಆಸ್ ಸರ್ಟಿಫೈಡ್ ಬೈ ದ ಡಾಕ್ಟರ್ ರುಪೀಸ್ 70,000. ದ ಎಂಟೈರ್ ಎಕ್ಸ್ಪೆಂಡಿಚರ್ ಇಸ್ ರಿಕವರ್ಡ್ ಫ್ರಮ್ ಇನ್ಶೂರೆನ್ಸ್ ಕಂಪನಿ ರುಪೀಸ್ 38,000. ಸೆಕ್ಷನ್ 80DDB, ಯು ನೋ, ಟ್ರೀಟ್ಮೆಂಟ್ ಆಫ್ ಎನಿ ಪರ್ಸನ್ ರಿಲೇಟಿಂಗ್ ಟು ಸ್ಪೆಸಿಫೈಡ್ ಡಿಸೀಸ್. ಮೆಡಿಕಲ್ ಟ್ರೀಟ್ಮೆಂಟ್ ಇನ್ ರಿಲೇಷನ್ ಟು ಸ್ಪೆಸಿಫೈಡ್ ಡಿಸೀಸ್, ಅಸೆಸ್ಸಿ ಇರ್ಬೋದು, ಅಸೆಸ್ಸಿ ಸಂಬಂಧಪಟ್ಟಂತೆ ಯಾರು ರಿಲೇಟಿವ್ಸ್ ಯಾರಿದ್ದಾರೆ ಅವರಿಗೆ ಸಂಬಂಧಪಟ್ಟಂತೆ ಇರ್ಬೋದು. ಆಯ್ತಾ? ಈ ಸ್ಪೆಸಿಫೈಡ್ ಡಿಸೀಸ್ ಸಂಬಂಧಪಟ್ಟಂತೆ ಯು ಹ್ಯಾವ್ ಟು ಕ್ಲೈಮ್ ಎಕ್ಸೆಂಪ್ಟಿಬಲ್ ಅಮೌಂಟ್ ಅಂಡರ್ ಸೆಕ್ಷನ್ 80DDB. ಯು ಹ್ಯಾವ್ ಟು ಫೈಂಡ್ ಔಟ್ ದಟ್ ಒನ್. ಹೌ ಡು ಯು ಫೈಂಡ್ ಔಟ್? ಮೆಡಿಕಲ್ ಟ್ರೀಟ್ಮೆಂಟ್ ಗೀವನ್ ಟು ಫಾದರ್ ಹೂ ಈಸ್ ಸಫರಿಂಗ್ ಫ್ರಮ್ ಸ್ಪೆಸಿಫೈಡ್ ಡಿಸೀಸ್. ಅಂಡರ್ಸ್ಟ್ಯಾಂಡ್? ಸೀನಿಯರ್ ಸಿಟಿಸನ್ ಅಬೌವ್ 60 ಇಯರ್ಸ್. ಸೊ ಹಿ ಅಬೌವ್ 60 ಇಯರ್ಸ್ ಆದ್ರೆ ಮ್ಯಾಕ್ಸಿಮಮ್ ಡಿಡಕ್ಷನ್ ಎಷ್ಟು? ರುಪೀಸ್ 1 lakh. ಫ್ಲಾಟ್ ಅಮೌಂಟ್ ತಗೊಳ್ಬೇಕು 1 lakh. ಆರ್ ಅಮೌಂಟ್ ಸ್ಪೆಂಡ್ ರುಪೀಸ್ 70,000, ವಿಚ್ ಅವರ್ ಇಸ್ ಲೆಸ್. ಯಾವ್ದು ಕಡಿಮೆ ಆಗುತ್ತೆ? 1 lakh ಆರ್ ರುಪೀಸ್ 70,000, ವಿಚ್ ಅವರ್ ಇಸ್ ಲೆಸ್? ಹೌ ಮಚ್? 70,000. ಔಟ್ ಆಫ್ 70,000 ಯು ಹ್ಯಾವ್ ಟು ಡಿಡಕ್ಟ್ ಅಮೌಂಟ್ ರಿಸೀವ್ಡ್ ಫ್ರಮ್ ಇನ್ಶೂರೆನ್ಸ್ ಕಂಪನಿ 38,000. ಅದರಲ್ಲಿ ಡಿಡಕ್ಟ್ ಮಾಡಬೇಕು. ಏನ್ ಬರುತ್ತೆ? 70,000 ಮೈನಸ್ 38,000, 32,000 ವಿಲ್ ಬಿ ಡಿಡಕ್ಷನ್ ಕ್ಲೈಮ್ಡ್ ಅಂಡರ್ ಸೆಕ್ಷನ್ 80DDB. ಪ್ಲೀಸ್ ಸಿ ಸೊಲ್ಯೂಷನ್.
computation of total income of Mr. Rahul for the assessment year 2021. Please take gross total income as starting point. Gross total income given in the problem 8 lakhs. Please write in last amount column. Next, less deduction under section 80. Number 1, section 80D. What is that? Mediclaim insurance premium on the health of self and other members. How much? 29,000 given. 29,000 first amount column. Next, number 2, expenditure during the year on treatment of physically handicapped grandmother. I already told you. Section 80DD, medical treatment to handicapped grandmother. Flat amount to go back, 75,000, dependent with disability. Number 3, expenditure incurred in August relating to medical treatment of father who is suffering from specified disease. Section 80DDB, medical treatment of father suffering from a specified disease. 1 lakh or 75,000, whichever is less. WEL means whichever is less. 70,000 minus amount received from insurance company, how much? 38,000, deduct maadi ishta agutte 32,000. Completed, draw a line to two amounts column, totally, first amount column total maadi how much? 1,36,000, write it in last column, 8 lakh minus 1,36,000, how much? 6,64,000, this is nothing but total income. Next, problem number 2. The gross total income of Rohit is rupees 5 lakhs. He paid, this gross total income shall be taken as starting point while computing total income. He paid rupees 26,000, include expenditure of rupees 8,000 on preventive health checkup as medical insurance premium. 26,000 medical insurance premium agi kattane adralli 8,000 annuvantaddu preventive health checkup ge sambandhapattante payment agide. Preventive health checkup ge sambandhapattante maximum deduction can be claimed up to rupees 5,000. Nodkolli rupees and rupees 38,000 as medical insurance premium on the health of his parents. He paid medical insurance premium relating to his health as well as his family members. Okay, family members sambandhapattante yen madidare medical insurance premium payment madidare. Parents in age note kolli ishtu anta kottidare. Father 81 years anta kottidare. 81 years above 60 years adre he can claim up to rupees how much? 50,000 as additional deduction. Avanige sambandhapattante 25,000 deduction sigutte avana ಹೆಲ್ತ್ ಇನ್ಶೂರೆನ್ಸ್ ಸಂಬಂಧಪಟ್ಟಂತೆ. ಪೇರೆಂಟ್ಸ್ ಸಂಬಂಧಪಟ್ಟಂತೆ 50,000 ವರೆ ಡಿಡಕ್ಷನ್ ಕ್ಲೈಮ್ ಮಾಡಬಹುದು. ಹಾಗಾದ್ರೆ ಒಟ್ಟಾರೆಯಾಗಿ ಎಷ್ಟು ಡಿಡಕ್ಷನ್ ಕ್ಲೈಮ್ ಮಾಡಬಹುದು ನೋಡಿ. ಇಲ್ಲಿ ನಂಬರ್ 1 ನೋಡಿ, ಸೆಕ್ಷನ್ 80D, ಮೆಡಿಕಲ್ ಇನ್ಶೂರೆನ್ಸ್ ಪ್ರೀಮಿಯಂ ಪೇಯ್ಡ್. ಓಕೆ, ಅವನ ಹೆಲ್ತ್ ಸಂಬಂಧಪಟ್ಟಂತೆ 26,000 ಮೈನಸ್ 8,000 ಡಿಡಕ್ಟ್ ಮಾಡಿ ಯಾವುದದು ಹೆಲ್ತ್ ಚೆಕಪ್ ಸಂಬಂಧಪಟ್ಟಂತೆ ಖರ್ಚು ಮಾಡಿದ್ದು. ಓಕೆ, ಈಕ್ವಲ್ ಟು 18,000. ದಿಸ್ ಈಸ್ ಆಕ್ಚುಯಲ್ ಮೆಡಿಕಲ್ ಇನ್ಶೂರೆನ್ಸ್ ಪ್ರೀಮಿಯಂ ಪೇಯ್ಡ್ ಆನ್ ಹಿಸ್ ಹೆಲ್ತ್ ಪ್ಲಸ್ 8,000 ಏನ್ ಮಾಡಿದಾನೆ ಪ್ರಿವೆಂಟಿವ್ ಹೆಲ್ತ್ ಚೆಕಪ್ ಗೆ ಸಂಬಂಧಪಟ್ಟಂತೆ ಖರ್ಚು ಮಾಡಿದಾನೆ. ಮ್ಯಾಕ್ಸಿಮಮ್ ಡಿಡಕ್ಷನ್ ಅಪ್ಲಿಕೇಬಲ್ ಹೌ ಮಚ್? 5,000 ಮಾತ್ರ ಸೇರಿಸ್ಬೋದು ನೀವು. 18,000 ಪ್ಲಸ್ 5,000 ಹೌ ಮಚ್? 23,000. ಅವನ ಹೆಲ್ತ್ ಇನ್ಶೂರೆನ್ಸ್ ಸಂಬಂಧಪಟ್ಟಂತೆ ಡಿಡಕ್ಷನ್ ಎಷ್ಟು ಕ್ಲೈಮ್ ಮಾಡಬಹುದು? 23,000. ಮ್ಯಾಕ್ಸಿಮಮ್ ಡಿಡಕ್ಷನ್ 25,000. ಆದ್ರೆ ಇಲ್ಲಿ ಎಷ್ಟು ಡಿಡಕ್ಷನ್ ಅಪ್ಲೈ ಆಗುತ್ತೆ ಅವನಿಗೆ? 23,000 ಪ್ಲಸ್ ಪೇರೆಂಟ್ಸ್ ಸಂಬಂಧಪಟ್ಟಂತೆ ಮೆಡಿಕಲ್ ಇನ್ಶೂರೆನ್ಸ್ ಪ್ರೀಮಿಯಂ ಪೇಮೆಂಟ್ ಮಾಡಿದ್ದಾನೆ 38,000. ಮ್ಯಾಕ್ಸಿಮಮ್ ಡಿಡಕ್ಷನ್ ಎಷ್ಟು? 50,000. ಇಲ್ಲಿ ಆಕ್ಚುಯಲ್ ಪ್ರೀಮಿಯಂ ಪೇಯ್ಡ್ ತಗೊಳ್ಬೇಕು. 23,000 ಪ್ಲಸ್ 38,000 ಹೌ ಮಚ್? 61,000 ಡಿಡಕ್ಷನ್ ಕ್ಯಾನ್ ಬಿ ಕ್ಲೈಮ್ಡ್ ಅಂಡರ್ ಸೆಕ್ಷನ್ 80D. ನೆಕ್ಸ್ಟ್, ಹಿ ಸ್ಪೆಂಟ್ ರುಪೀಸ್ 28,000 ಫಾರ್ ದ ಟ್ರೀಟ್ಮೆಂಟ್ ಆಫ್ ಹ್ಯಾಂಡಿಕ್ಯಾಪ್ಡ್ ಬ್ರದರ್. ಹ್ಯಾಂಡಿಕ್ಯಾಪ್ಡ್ ಬ್ರದರ್, ಓಕೆ, ದಿಸ್ ಡಿಡಕ್ಷನ್ ಕಮ್ಸ್ ಅಂಡರ್ ಸೆಕ್ಷನ್ 80DD. 80DD ಅಲ್ಲಿ ಡಿಡಕ್ಷನ್ ಕಂಪ್ಯೂಟ್ ಮಾಡಬಹುದು. ಸೆಕ್ಷನ್ 80DD, ಮೆಡಿಕಲ್ ಟ್ರೀಟ್ಮೆಂಟ್ ಟು ಹ್ಯಾಂಡಿಕ್ಯಾಪ್ಡ್ ಬ್ರದರ್. ಓಕೆ, ಯು ಹ್ಯಾವ್ ಟು ಟೇಕ್ ಫ್ಲಾಟ್ ಅಮೌಂಟ್. ಓಕೆ, 75,000 ತಗೊಳ್ಬೇಕು.
ಪರ್ಸನ್ ವಿತ್ ಡಿಸಬಿಲಿಟಿ, ಪರ್ಸನ್ ವಿತ್ ಸಿವಿಯರ್ ಡಿಸಬಿಲಿಟಿ ಆದರೆ 1,25,000. ಪ್ಲೀಸ್ ಇಗ್ನೋರ್ ಎಕ್ಸ್ಪೆನ್ಸಸ್ ಇನ್ಕರ್ಡ್, ಎಷ್ಟು ಖರ್ಚು ಮಾಡಿದ ಅದನ್ನು ಬಿಟ್ಬಿಡಿ, ಫ್ಲಾಟ್ ಅಮೌಂಟ್ ತಗೊಳ್ಬೇಕು. ನೆಕ್ಸ್ಟ್ ರುಪೀಸ್ 80,000 ಫಾರ್ ಟ್ರೀಟ್ಮೆಂಟ್ ಆಫ್ ಹಿಸ್ ಫಾದರ್ ಏಜ್ಡ್ 81 ಇಯರ್ಸ್ ಹೂ ಸಫರ್ಸ್ ಫ್ರಮ್ ಕ್ಯಾನ್ಸರ್ ಸ್ಪೆಸಿಫೈಡ್ ಡಿಸೀಸಸ್. ಟ್ರೀಟ್ಮೆಂಟ್ ಟು ಸ್ಪೆಸಿಫೈಡ್ ಡಿಸೀಸ್ ಕಮ್ಸ್ ಅಂಡರ್ ಸೆಕ್ಷನ್ 80DDB, ಮೆಡಿಕಲ್ ಟ್ರೀಟ್ಮೆಂಟ್ ಆಫ್ ಫಾದರ್ ಸಫರಿಂಗ್ ಫ್ರಮ್ ಸ್ಪೆಸಿಫೈಡ್ ಡಿಸೀಸ್. 80,000 ಸ್ಪೆಂಡ್, ಯು ಹ್ಯಾವ್ ಟು ಟೇಕನ್ ಇನ್ ಟು ಅಕೌಂಟ್ ಫ್ಲಾಟ್ ಅಮೌಂಟ್. ಓಕೆ, ಫ್ಲಾಟ್ ಅಮೌಂಟ್ ಎಷ್ಟದು? 1 lakh ವರೆಗೆ ಡಿಡಕ್ಷನ್ ಕ್ಲೈಮ್ ಮಾಡಬಹುದು. ರುಪೀಸ್ 1 lakh ಆರ್ ಆಕ್ಚುಯಲ್ ಎಕ್ಸ್ಪೆನ್ಸಸ್ ಇನ್ಕರ್ಡ್ 80,000, ವಿಚ್ ಎವರ್ ಇಸ್ ಲೆಸ್. ಓಕೆ, 80,000 ಮೈನಸ್ ಅಮೌಂಟ್ ಪೇಯ್ಡ್ ಬೈ ದ ಇನ್ಶೂರೆನ್ಸ್ ಕಂಪನಿ. ಇನ್ಶೂರೆನ್ಸ್ ಕಂಪನಿ ಎಷ್ಟು ಪೇಮೆಂಟ್ ಮಾಡ್ತಾರೆ? 27,000. ಓಕೆ, ಈ ಸ್ಪೆಸಿಫೈಡ್ ಡಿಸೀಸ್ ಸಂಬಂಧಪಟ್ಟಂತೆ ಇನ್ಶೂರೆನ್ಸ್ ಮಾಡಿದ್ರೆ ಇನ್ಶೂರೆನ್ಸ್ ಕಂಪನಿ ಅವ್ರು ಏನ್ ಮಾಡ್ತಾರೆ, ಅಮೌಂಟ್ ಅನ್ನು ರಿಫಂಡ್ ಮಾಡ್ತಾರೆ. 27,000. ಓಕೆ, 80,000 ಮೈನಸ್ 27,000, ಹೌ ಮಚ್? 53,000. ಡಿಡಕ್ಷನ್ ಕ್ಯಾನ್ ಬಿ ಕ್ಲೈಮ್ಡ್ ಅಂಡರ್ ಸೆಕ್ಷನ್ 80DDB. ಓಕೆ, ಪ್ಲೀಸ್ ಸಿ ಸೊಲ್ಯೂಷನ್. ಕಂಪ್ಯೂಟೇಷನ್ ಆಫ್ ಟೋಟಲ್ ಇನ್ಕಮ್ ಆಫ್ ಮಿಸ್ಟರ್ ರೋಹಿತ್ ಫಾರ್ ಅಸೆಸ್ಮೆಂಟ್ ಇಯರ್ 2021. ಡ್ರಾ ಒನ್ ಪರ್ಟಿಕ್ಯುಲರ್ 2 ಅಮೌಂಟ್ಸ್ ಕಾಲಮ್. ಪ್ಲೀಸ್ ಟೇಕ್ ಗ್ರಾಸ್ ಟೋಟಲ್ ಇನ್ಕಮ್ ಆಸ್ ಸ್ಟಾರ್ಟಿಂಗ್ ಪಾಯಿಂಟ್, ರೈಟ್ ಡೌನ್ ಇನ್ ಲಾಸ್ಟ್ ಕಾಲಮ್ 5 lakhs. ನೆಕ್ಸ್ಟ್ ಲೆಸ್ ಡಿಡಕ್ಷನ್ ಅಂಡರ್ ಸೆಕ್ಷನ್ 80. ನಂಬರ್ 1, ಸೆಕ್ಷನ್ 80D, ಮೆಡಿಕಲ್ ಇನ್ಶೂರೆನ್ಸ್ ಪ್ರೀಮಿಯಂ ಪೇಯ್ಡ್. ಓಕೆ, ಐ ಆಲ್ರೆಡಿ ಟೋಲ್ಡ್ ಯು 61,000. ಪ್ಲೀಸ್ ರೈಟ್ ಇನ್ ಫಸ್ಟ್ ಅಮೌಂಟ್ ಕಾಲಮ್. ನಂಬರ್ 2, ಸೆಕ್ಷನ್ 80DD, ಮೆಡಿಕಲ್ ಟ್ರೀಟ್ಮೆಂಟ್ ಟು ಹ್ಯಾಂಡಿಕ್ಯಾಪ್ಡ್ ಬ್ರದರ್, ಫ್ಲಾಟ್ ಅಮೌಂಟ್ 75,000. ನಂಬರ್ 3, ಸೆಕ್ಷನ್ 80DDB, ಮೆಡಿಕಲ್ ಟ್ರೀಟ್ಮೆಂಟ್ ಆಫ್ ಫಾದರ್ ಸಫರಿಂಗ್ ಫ್ರಮ್ ಎ ಸ್ಪೆಸಿಫೈಡ್ ಡಿಸೀಸ್, ಹೌ ಮಚ್? 53,000. ಟೋಟಲಿ ಯು ವಿಲ್ ಗೆಟ್ ಹೌ ಮಚ್? 1,89,000. ಓಕೆ, ದಿಸ್ ಅಮೌಂಟ್ ಡಿಡಕ್ಟೆಡ್ ಫ್ರಮ್ ಗ್ರಾಸ್ ಟೋಟಲ್ ಇನ್ಕಮ್. ಡಿಡಕ್ಟ್ ಮಾಡಿ 5 lakh ಮೈನಸ್ 1,89,000, ಹೌ ಮಚ್? 3,11,000. 3,11,000 ಈಸ್ ಟೋಟಲ್ ಇನ್ಕಮ್ ಆಫ್ ಮಿಸ್ಟರ್ ರೋಹಿತ್. ಥ್ಯಾಂಕ್ ಯು.